ಗಣೇಶನಿಗೆ ಗಜಮುಖ ಬಂದದ್ದು ಹೇಗೆ? ಗಜಮುಖ ಪಂಚಹಸ್ತ ವಿಘ್ನೇಶ್ವರ ಮೂಷಿಕ ವಾಹನ. ಇದು ನಾವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಪೂಜಿಸುವ ನಮ್ಮ ಗಣಪತಿ. ಅದೇ ಗಣೇಶ ದೇವನ ವಿವಿಧ ಹೆಸರುಗಳು. ಒಂದು ದಿನ ಕೈಲಾಸ ಪರ್ವತದಲ್ಲಿ ಸ್ನಾನಕ್ಕೆ ಹೋಗುವ ಮುನ್ನ ಪಾರ್ವತೀದೇವಿಯು ನಂದಿಯನ್ನು ಕರೆದಳು. ನಾನು ಸ್ನಾನಕ್ಕೆ ಹೋಗುತ್ತಿದ್ದೇನೆ, ಯಾರನ್ನು ಒಳಗೆ ಬಿಡಬೇಡ. ನಿಮ್ಮ ಆಜ್ಞೆಯಂತೆ ತಾಯಿ. ಪಾರ್ವತಿ ಸ್ನಾನ ಮಾಡುತ್ತಿರುವಾಗ ಪರಮಶಿವನು ಒಳಗೆ ಬಂದನು. ವಂದನೆಗಳು ಪ್ರಭು, ಇವರನ್ನು ಹೇಗೆ ತಡೆಯಲಿ? ಪರಮಶಿವನನ್ನು ನೋಡಿದ ಪಾರ್ವತಿಗೆ ಬಹಳ ನಾಚಿಕೆಯಾಯಿತು, ಕೋಪವೂ ಬಂತು. ಶಿವನ ಗಣಗಳು ಅವನಿಗೆ ಮಾತ್ರ ನಿಷ್ಠೆ ತೋರಿಸುತ್ತಾರೆ, ನಾನು ನನಗಾಗಿಯೇ ಒಂದು ಗಣ ನೇಮಿಸುತ್ತೇನೆ. ನಂತರದ ದಿನ ಪಾರ್ವತಿ ತನ್ನ ಮೈಯಿಂದ ಚಂದನದ ಲೇಪವನ್ನು ತೆಗೆದು ಅಂದವಾದ ಹುಡುಗನಿಗೆ ಜೀವ ಕೊಟ್ಟಳು. ಆಶೀರ್ವದಿಸು ತಾಯೇ, ನಾನು ಏನು ಮಾಡಬೇಕು? ನನಗೆ ಬಹಳ ಆನಂದವಾಗಿದೆ, ನಾನು ಸ್ನಾನಕ್ಕೆ ಹೋಗುತ್ತಿದ್ದೇನೆ. ನೀನು ಈ ಸ್ಥಳವನ್ನು ಕಾಯುತ್ತಿರು, ಯಾರೇ ಬಂದರೂ ಒಳಗೆ ಬಿಡಬಾರದು. ನಿಮ್ಮ ಆಜ್ಞೆಯಂತೆ ತಾಯೇ. ಆ ಸಮಯದಲ್ಲಿ ಪರಮಶಿವನು ಪಾರ್ವತಿ ಸ್ನಾನ ಮಾಡುತ್ತಿರುವಾಗ ಅಲ್ಲಿಗೆ ಬಂದನು. ಆ ಹುಡುಗನನ್ನು ನೋಡಿ ಅವನಿಗೆ ಅತ್ಯಂತ ಆಶ್ಚರ್ಯವಾಯಿತು. ಅವನು ಅಲ್ಲಿ ಒಳಹೊಕ್ಕನು. ನನ್ನನ್ನು ಕ್ಷಮಿಸಿ, ಒಳಗೆ ಹೋಗಲು ಅಪ್ಪಣೆ ಇಲ್ಲ. ಏನು, ನಾನು ಯಾರು ಎಂದು ನಿನಗೆ ಗೊತ್ತೇ? ಕೈಲಾಶಕ್ಕೆ ಅಧಿಪತಿ, ಪಾರ್ವತಿಯ ಗಂಡ. ನೀನು ಯಾರು? ನಾನು ಪಾರ್ವತಿಯ ಪುತ್ರ. ತಾಯಿಯ ಅಪ್ಪಣೆ ಇದ್ರೆ ಮಾತ್ರವೇ ನಿಮ್ಮನ್ನು ಒಳಗೆ ಬಿಡುತ್ತೇನೆ. ಶಿವನಿಗೆ ಬಹಳ ಕೋಪ ಬಂದಿತು. ಅವನು ಅರಮನೆಗೆ ಹಿಂತಿರುಗಿ ಹೋದ. ನಂದಿ, ಪಾರ್ವತಿಯ ಅರಮನೆಯಲ್ಲಿ ಒಂದು ಪುಟ್ಟ ಬಾಲಕ ನನ್ನನ್ನು ಅವಮಾನಿಸಿದ್ದಾನೆ, ಹೋಗಿ ಅವನನ್ನು ಬಂಧಿಸಿ. ನಂದಿ ಅವನನ್ನು ತಡೆಯಲು ನೋಡಿದನು, ಆದರೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಇದನ್ನು ಕೇಳಿದ ಪರಮಶಿವನು, ಒಂದು ಸಣ್ಣ ಸೈನ್ಯದೊಂದಿಗೆ ಹೋಗಿ ಹೋರಾಡಿ. ನಂದಿ ಒಂದು ಚಿಕ್ಕ ಸೈನ್ಯದೊಡನೆ ಅವನೊಡನೆ ಕಾಳಗ ಮಾಡಿದನು, ಆದರೆ ಅವನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಆ ಹುಡುಗ ಏನೂ ನಡೆಯದಂತೆ ಅಲ್ಲೇ ನಿಂತಿದ್ದನು. ಇದನ್ನು ನೋಡುತ್ತಿದ್ದ ಇತರ ದೇವತೆಗಳು ಶಿವನ ಬಳಿ ಬಂದರು. ನಾನು ಬಾಲಕನೊಂದಿಗೆ ಮಾತನಾಡುತ್ತೇನೆ. ಆದರೆ ಆ ಹುಡುಗ ಬ್ರಹ್ಮನನ್ನು ಬಾಯಿ ತೆಗೆಯಲು ಬಿಡಲೇ ಇಲ್ಲ. ಬ್ರಹ್ಮನಿಗೂ ಕೋಪ ಬಂದಿತು. ನಿನ್ನನ್ನು ಶಿಕ್ಷಿಸಬೇಕು. ಬ್ರಹ್ಮನು ಅವನನ್ನು ಹೊಡೆಯಲು ನೋಡಿದನು. ಆ ಹುಡುಗನು ಬ್ರಹ್ಮನಿಗೆ ಏಟು ಕೊಟ್ಟಾಗ ಬ್ರಹ್ಮನು ಅಲ್ಲಿಂದ ಓಡಬೇಕಾಯಿತು. ಅವನು ಮಿತಿ ಇಲ್ಲದೆ ಹೋಗುತ್ತಿದ್ದ. ಸೈನ್ಯದೊಂದಿಗೆ ಹೋಗಿ ಅವನನ್ನು ಕೊಲ್ಲು. ಒಂದು ದೊಡ್ಡ ಯುದ್ಧ ನಡೆಯಿತು. ಆ ಬಾಲಕನು ಇಡೀ ಸೈನ್ಯದ ಜೊತೆ ಕಾಳಗ ಮಾಡಿದನು. ಹೊರಗೆ ನಡೆಯುತ್ತಿದ್ದ ವಿಷಯದ ಬಗ್ಗೆ ತಿಳಿದುಕೊಂಡ ಪಾರ್ವತಿ ಕಾಳಿ ಮತ್ತು ದುರ್ಗೆಯನ್ನು ತನ್ನ ಶಕ್ತಿಯಿಂದ ಬರಮಾಡಿಕೊ. ನೀವಿಬ್ಬರು ನನ್ನ ಪುತ್ರನಿಗೆ ಸಹಾಯ ಮಾಡಿ. ಅವರಿಬ್ಬರು ಆ ಪುಟ್ಟ ಬಾಲಕನ ಮುಂದೆ ನಿಂತು ಎಲ್ಲಾ ಶಸ್ತ್ರಾಸ್ತ್ರಗಳನ್ನು ನುಂಗಿದರು. ಆ ಸೈನ್ಯ ಅವನನ್ನು ಎದುರಿಸಲು ಆಗಲಿಲ್ಲ. ಇದನ್ನು ನೋಡಿದ ಪರಮಶಿವನು, ಈಗ ನಾನು ಮಧ್ಯೆ ಪ್ರವೇಶಿಸಲೇಬೇಕು. ಬ್ರಹ್ಮನು ಆ ಬಾಲಕನೊಂದಿಗೆ ಕಾದಾಡುತ್ತಿದ್ದಾಗ ಹಿಂದಿನಿಂದ ಶಿವನು ಅವನನ್ನು ಕೊಂದು ಬಿಟ್ಟನು. ಹೊರಗೆ ಬಂದು ಇದನ್ನು ನೋಡಿದ ಪಾರ್ವತಿ ಅತ್ಯಂತ ಕೋಪಿಷ್ಠಳಾದಳು. ಕಾಳಿ ಮತ್ತು ದುರ್ಗೆಯನ್ನು ಕರೆದಳು. ನನ್ನ ಮಗನನ್ನು ಕೊಂದ ಯಾರನ್ನೂ ಬಿಡಬೇಡಿ. ಕಾಳಿ ಮತ್ತು ದುರ್ಗೆ ಎಲ್ಲರನ್ನೂ ಕೊಲ್ಲತೊಡಗಿದರು. ಇದನ್ನು ನೋಡಿದ ಬ್ರಹ್ಮ ಮತ್ತು ವಿಷ್ಣು, ತಾಯೇ ನಮ್ಮನ್ನು ಕ್ಷಮಿಸು, ದಯೆ ತೋರಿಸು, ನಿಮ್ಮ ಶಕ್ತಿಗಳನ್ನು ಹಿಂದೆ ಕರೆ. ನಾನು ಅವರನ್ನು ಹಿಂದೆ ಕರೆಯುತ್ತೇನೆ. ನನ್ನ ಮಗ ಜೀವಂತನಾಗಬೇಕು, ಅವನಿಗೆ ಗೌರವವಾದ ಒಂದು ಪದವಿಯನ್ನು ನೀಡ. ಪಾರ್ವತಿ ಹೇಳಿದ ವಿಷಯವನ್ನು ಬ್ರಹ್ಮ ಮತ್ತು ವಿಷ್ಣು ಪರಮಶಿವನಿಗೆ ಹೋಗಿ ಹೇಳಿದರು. ಶಿವನಿಗೂ ಅತ್ಯಂತ ದುಃಖವಾಗಿತ್ತು, ಒಪ್ಪಿದನು. ಗಣಗಳೇ, ಉತ್ತರ ದಿಕ್ಕಿನಲ್ಲಿ ತಲೆಯಿಟ್ಟು ಮಲಗಿರುವ ಒಂದು ಜೀವದ ತಲೆಯನ್ನು ನನಗೆ ತನ್ನಿ. ಎಲ್ಲರೂ ಒಂದು ತಲೆಯನ್ನು ಹುಡುಕುತ್ತಾ ಹೊರಟರು. ಅವರು ಉತ್ತರ ದಿಕ್ಕಿನಲ್ಲಿ ತಲೆಯಿಟ್ಟು ಮಲಗಿದ ಒಂದು ಆನೆಯ ತಲೆಯನ್ನು ಕಡಿದು ತಂದರು. ಪಾರ್ವತಿ ತನ್ನ ಪುತ್ರನನ್ನು ನೋಡಿದ ಕೂಡಲೇ ಆನಂದದಿಂದ ಆಲಂಗಿಸಿದಳು. ಪಾರ್ವತಿ, ನನ್ನನ್ನು ಕ್ಷಮಿಸು,
ಇಂದಿನಿಂದ ಕಾರ್ತಿಗೆಯನಂತೆ ಇವನು ನಮ್ಮ ಮಗನೇ. ಎಲ್ಲ ಶುಭ ಕಾರ್ಯಗಳಲ್ಲೂ ಮೊದಲ ಪೂಜೆಯ ಹಕ್ಕು ಅವನಿಗಿರುತ್ತದೆ. ಇಂದಿನಿಂದ ಅವನ ಹೆಸರು ವಿಘ್ನೇಶ್ವರ. ನನ್ನ ಗಣಗಳಿಗೆ ಅಧಿಪತಿ ಅವನೇ. ಗಣೇಶನು ಹೇಗೆ ತನ್ನ ದಂತವನ್ನು ಕಳೆದುಕೊಂಡನು. ಗಣೇಶನಿಗೆ ಇನ್ನೊಂದು ಹೆಸರಿದೆ, ಅದೇ ಏಕದಂತ. ಅದರ ಅರ್ಥ ಒಂದೇ ಒಂದು ದಂತವಿರುವವನು ಎಂದು. ಒಂದಾನೊಂದು ಕಾಲದಲ್ಲಿ ಒಂದು ಅರಣ್ಯದಲ್ಲಿ ಜಮದಗ್ನಿ ಎಂಬ ಮುನಿ, ಅವರ ಪತ್ನಿ ರೇಣುಕಾ ಮತ್ತು ಪುತ್ರ ಭಾರ್ಗವ ವಾಸಿಸುತ್ತಿದ್ದರು. ಕಾರ್ತ್ಯ ವೀರ್ಯಾರ್ಜುನ ಎಂಬ ರಾಜ ಅವರ ಅರಣ್ಯದ ಬಳಿ ಇರುವ ರಾಜ್ಯವನ್ನು ಆಳುತ್ತಿದ್ದನು. ಒಂದು ದಿನ ರಾಜನು ಕಾಡಿನಲ್ಲಿ ಬೇಟೆಯಾಡುತ್ತಿರುವಾಗ ದಾರಿ ತಪ್ಪಿದನು. ನಾವು ಹೇಗೆ ಹಿಂತಿರುಗುವುದು? ಯಾರ ಬಳಿ ದಾರಿ ಕೇಳುವುದು? ಪ್ರಭು, ಅಲ್ಲಿ ಒಂದು ಆಶ್ರಮ ಕಾಣಿಸುತ್ತಿದೆ. ಹೌದು, ಹೋಗಿ ನೋಡೋಣ. ಸುಸ್ವಾಗತ ಪ್ರಭುವೇ, ಕುಳಿತುಕೊಳ್ಳಿ. ಇಂದಿನ ರಾತ್ರಿ ಇಲ್ಲೇ ವಿಶ್ರಮಿಸಬಹುದು. ಹಾಗೆ ಆಗಲಿ. ರಾಜನು ತನ್ನ ಊಟವನ್ನು ಮುಗಿಸಿದನು. ಆಹಾ, ಎಂತಹ ಅದ್ಭುತವಾದ ರುಚಿ! ಇದು ನಮ್ಮ ಅರಮನೆಗಿಂತಲೂ ಬಹಳ ರುಚಿಯಾಗಿದೆ. ಇದು ಹೇಗೆ ಸಾಧ್ಯ? ಈ ರಸಭರಿತ ಭೋಜನೆ ಹೇಗೆ ತಯಾರಿಸಿದಿರಿ? ಪ್ರಭುವೇ, ನಮ್ಮ ಬಳಿ ಕಾಮಧೇನು ಎಂಬ ಹಸುವಿದೆ. ಅದು ದೇವರ ಪ್ರಸಾದ. ನಾವು ಕೇಳಿದ್ದನ್ನೆಲ್ಲ ಅದು ನೀಡುತ್ತದೆ. ಹೌದೇ? ಹಾಗಾದರೆ ಅದು ನಮ್ಮ ಬಳಿ ಇದ್ದರೆ ನಮ್ಮ ಜನರಿಗೆ ಬಹಳ ಉಪಯುಕ್ತವಾಗಿರುತ್ತದೆ. ಆದ್ದರಿಂದ ಆ ಹಸುವನ್ನು ನಮಗೆ ಕೊಟ್ಟು ಬಿಡಿ. ಕ್ಷಮಿಸಿ ಮಹಾಪ್ರಭು, ಕಾಮಧೇನು ನನ್ನ ತಾಯಿ ಇದ್ದಂತೆ. ಹಾಗೇನು? ಕಾವಲುಗಾರರೇ, ಈ ಹಸುವನ್ನು ಅರಮನೆಗೆ ಕೊಂಡೊಯ್ಯಿರಿ. ಇದು ರಾಜ ಆಜ್ಞೆ. ಭಾರ್ಗವನು ಕಟ್ಟಿಗೆ ತರಲು ಹೋಗಿದ್ದನು. ಹಿಂತಿರುಗಿ ಬಂದಾಗ ಏನು ನಡೆದಿದೆ ಎಂದು ಅರಿತನು. ಅತ್ಯಂತ ಕೋಪಗೊಂಡನು. ತಂದೆ, ನಾನು ಕಾಮಧೇನು ಒಂದಿಗೆ ಹಿಂದಿರುಗುತ್ತೇನೆ, ಆಶೀರ್ವದಿಸಿ. ಭಾರ್ಗವನು ರಾಜನ ಅರಮನೆಗೆ ಹೋದನು. ಮಹಾಪ್ರಭುವೇ, ನಮ್ಮ ಕಾಮಧೇನುವನ್ನು ನಮಗೆ ಕೊಟ್ಟು ಬಿಡಿ. ಏನು? ಅದು ಸಾಧ್ಯವೇ ಇಲ್ಲ. ಹೊರಟು ಹೋಗು. ಕಾಮಧೇನು ಇಲ್ಲದೆ ನಾನು ಇಲ್ಲಿಂದ ಹೋಗಲಾರೆ. ಕಾವಲುಗಾರರೇ, ಅವನನ್ನು ಹೊರಗಡೆ ದೂಡಿ. ಆದರೆ ಭಾರ್ಗವನು ರಾಜನನ್ನು ಕೊಂದು ಕಾಮಧೇನುವನ್ನು ಕರೆದುಕೊಂಡು ಬಂದನು. ತಂದೆಯೇ, ನೋಡಿ ನಮ್ಮ ಕಾಮಧೇನು. ತುಂಬಾ ಸಂತೋಷ, ಆದರೆ ಆ ಪಾಪದ ಪರಿಹಾರಕ್ಕೆ ನೀನು ತಪಸ್ಸು ಮಾಡಬೇಕು. ಭಾರ್ಗವನು ತೀವ್ರ ತಪಸ್ಸು ಶುರು ಮಾಡಿದನು. ಭಾರ್ಗವನ ಭಕ್ತಿಯನ್ನು ತಪಸ್ಸನ್ನು ಮೆಚ್ಚಿ ಪರಮಶಿವನು ಅವನ ಮುಂದೆ ಪ್ರತ್ಯಕ್ಷನಾದನು. ಇದು ಪರಶು. ಇಂದಿನಿಂದ ನಿನ್ನನ್ನು ಪರಶುರಾಮ ಎಂದು ಕರೆಯಲಾಗುತ್ತದೆ. ಕೆಲವು ದಿನಗಳ ನಂತರ ತಮ್ಮ ತಂದೆಯ ಮರಣದ ಸೇಡನ್ನು ತೀರಿಸಿಕೊಳ್ಳಲು ಕಾರ್ತ್ಯ ವೀರ್ಯಾರ್ಜುನನ ಪುತ್ರರು ಜಮದಗ್ನಿಯನ್ನು ಕೊಂದರು. ಇದನ್ನು ಕೇಳಿದ ಪರಶುರಾಮನು ಅವರನ್ನು ಕೊಂದು ಬಿಟ್ಟನು. ಇಂದಿನಿಂದ ಕ್ಷತ್ರಿಯ ಪರಂಪರೆಯನ್ನು ನಾನು ನಿರ್ಮೂಲಗೊಳಿಸುತ್ತೇನೆ. ಇದು ನನ್ನ ಶಪಥ. ಪರಶುರಾಮನು ಎಲ್ಲಾ ಕ್ಷತ್ರಿಯರನ್ನು ಕೊಂದನು. ಪ್ರತಿಯೊಂದು ಬಾರಿಯೂ ಕ್ಷತ್ರಿಯನನ್ನು ಕೊಂದ ನಂತರ ತನ್ನ ಪಾಪವನ್ನು ತೊಲಗಿಸಿಕೊಂಡನು. ನನ್ನ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸಲು ಸಹಾಯ ಮಾಡಿತು. ಪರಮಶಿವನಿಗೆ ನನ್ನ ಕೃತಜ್ಞತೆಗಳನ್ನು ಅರ್ಪಿಸಬೇಕು. ಪರಶುರಾಮನು ಅರಣ್ಯ, ಪರ್ವತ, ನದಿ ಮತ್ತು ಸಮುದ್ರಗಳನ್ನು ದಾಟಿ ಬಹಳಷ್ಟು ದಿನಗಳು ಪ್ರಯಾಣ ಮಾಡಿ ಕೈಲಾಸ ಪರ್ವತವನ್ನು ಅಲ್ಲಿ ಗಣೇಶನು ಅರಮನೆಯನ್ನು ಕಾಯುತ್ತಿದ್ದನು. ನನ್ನ ನಮನೆಗಳನ್ನು ಸ್ವೀಕರಿಸಿ. ಪರಶುರಾಮನು ಒಳಗೆ ಹೋಗಲು ಪ್ರಯತ್ನ ಪಟ್ಟನು. ನನ್ನನ್ನು ಕ್ಷಮಿಸಿ, ಒಳಗೆ ಹೋಗಲು ಅಪ್ಪಣೆ ಇಲ್ಲ. ಯಾಕೆ? ನಾನು ಪರಮಶಿವನನ್ನು ಕಾಣಬೇಕು. ತಂದೆ ತಾಯಿ ವಿಶ್ರಮಿಸುತ್ತಿದ್ದಾರೆ, ನಿಮ್ಮನ್ನು ಒಳಗೆ ಬಿಡಲಾರೆ. ನಾನು ಬಹಳ ದೂರದಿಂದ ಬಂದಿದ್ದೇನೆ, ಅವರಿಗೆ ತೊಂದರೆ ಕೊಡುವುದಿಲ್ಲ. ನನ್ನನ್ನು ತಡೆಯಬೇಡ. ಅದು ಸಾಧ್ಯವಿಲ್ಲ. ಗಣೇಶನ ಮಾತುಗಳನ್ನು ಕೇಳಿ ಪರಶುರಾಮನು ಅತ್ಯಂತ ಕೋಪಗೊಂಡನು. ನಾನು ಅವರ ನಿಷ್ಠಾವಂತ ಭಕ್ತ, ನನಗೆ ಅಪ್ಪಣೆ ಅಗತ್ಯವಿಲ್ಲ. ನೀವು ಯಾರಾಗಿದ್ದರೂ ಒಳಗೆ ಬಿಡಲಾರೆ. ಪರಶುರಾಮನು ಅರಮನೆಯಲ್ಲಿ ನುಸುಳಲು ಪ್ರಯತ್ನಿಸಿದನು. ಆದರೆ ಗಣೇಶನು
ಅವನನ್ನು ಹೊರಗೆ ಹಾಕಿದನು. ಕೆಳಗೆ ಬಿದ್ದ ಪರಶುರಾಮನು ತನ್ನ ಕೊಡಲಿಯನ್ನು ಗಣೇಶನತ್ತ ಬೀಸಿದನು. ಇದು ನನ್ನ ತಂದೆಯ ಕೊಡುಗೆ. ಆ ಕೊಡಲಿ ಗಣೇಶನ ಒಂದು ದಂತವನ್ನು ಮುರಿಯಿತು. ನಂತರ ಗಣೇಶನು ಮೂರ್ಛೆ ಹೋದನು. ಈ ಶಬ್ದವನ್ನು ಕೇಳಿ ಹೊರಬಂದ ಪರಮಶಿವನು ಪಾರ್ವತಿಯು ರಕ್ತದ ಕಲೆಯಿರುವ ಕೊಡಲಿಯನ್ನು ನೋಡಿ ಏನು ನಡೆದಿರಬಹುದು ಎಂದು ಊಹಿಸಿದರು. ಓ ದೇವರೇ, ಎಂತಹ ಅನಾಹುತವಾಯಿತು. ಪರಶುರಾಮನು ತಪ್ಪಿತಸ್ಥನಾಗಿ ಅಲ್ಲಿ ನಿಂತನು. ಏನು ಮಾಡಿದ್ದೀಯಾ ನೀನು? ನನ್ನ ಮಗ ನಿನ್ನನ್ನು ಸೋಲಿಸಬಹುದಿತ್ತು, ಆದರೆ ಅವನು ಶಾಂತನಾಗಿದ್ದನು. ನೀನು ಅವನಿಗೆ ಗಾಯ ಉಂಟು ಮಾಡಿದ್ದೀಯ. ನನ್ನನ್ನು ಕ್ಷಮಿಸು ದೇವ, ನನ್ನಿಂದ ದೊಡ್ಡ ತಪ್ಪಾಗಿದೆ. ಪರಮಶಿವನು ಗಣೇಶನನ್ನು ಮತ್ತೆ ಜೀವಂತವಾಗಿಸಿದನು. ವಿಶ್ವೇಶ್ವರ, ನನ್ನನ್ನು ಕ್ಷಮಿಸು. ಮೂವರೂ ಸೇರಿ ಪರಶುರಾಮನನ್ನು ಹರಸಿದರು. ಅಂದಿನಿಂದ ಗಣೇಶನಿಗೆ ಏಕದಂತ ಎಂದೂ ಹೆಸರು. ಕಾವೇರಿ ಹೇಗೆ ಜನಿಸಿದಳು? ಸುಬಾತ್ಮ ಎಂಬ ಅಸುರನಿಗೆ ವರಗಳ ವರಪ್ರದಾನವಾಗಿತ್ತು. ಅವನು ದೇವಗಳನ್ನು ಬಂಧಿಸುತ್ತಿದ್ದನು. ಎಲ್ಲರೂ ಈ ಅಸುರನ ಕೈಯಲ್ಲಿ ಚಿತ್ರಹಿಂಸೆ ಪಡುತ್ತಿದ್ದರು. ಇಂದ್ರನು ಮಾತ್ರ ಶೀರ್ಗಾಳಿ ಎಂಬ ಸ್ಥಳದಲ್ಲಿ ಬಚ್ಚಿಟ್ಟುಕೊಂಡನು. ಪರಮಶಿವನನ್ನು ಪೂಜಿಸಲು ಒಂದು ತೋಟವನ್ನು ರಚಿಸಬೇಕು. ಇದನ್ನು ಕೇಳಿದ ಸುಬಾತ್ಮನು, ಏ ಇಂದ್ರ, ನೀನು ನನ್ನಿಂದ ಬಚ್ಚಿಟ್ಟುಕೊಳ್ಳುವೆಯಾ? ನಿನಗೆ ನನ್ನ ಶಕ್ತಿಯನ್ನು ತೋರಿಸುತ್ತೇನೆ. ಸುಬಾತ್ಮನು ವರುಣನನ್ನು ಕರೆದನು. ವರುಣ, ಇಂದಿನಿಂದ ದಕ್ಷಿಣ ಕ್ಷೇತ್ರದಲ್ಲಿ ಮಳೆ ಬೀಳಬಾರದು, ಇದು ನನ್ನ ಆಜ್ಞೆ. ವರುಣನು ಚಿಂತೆಗೀಡಾದನು. ಅವನ ಆಜ್ಞೆ ಪಾಲಿಸಲು ಅಸಾಧ್ಯ ಎನಿಸಿತು. ಹಾಗೆ ಆಗಲಿ. ಅಂದಿನಿಂದ ಇಲ್ಲವಾಯಿತು. ಹಾಗಾಗಿ ಭೂಮಿ ಒಣಗಿತು, ಬೆಳೆ ಪೈರು ಎಲ್ಲಾ ಒಣಗಿತು. ಮರಗಿಡಗಳು ಒಣಗಿ ಹೋದವು, ಪ್ರಾಣಿಗಳು ಸತ್ತವು. ಎಲ್ಲೆಲ್ಲೂ ದುರ್ಭಿಕ್ಷ ಮನೆ ಮಾಡಿತು. ಆ ಸಮಯದಲ್ಲಿ ಅಗಸ್ತ್ಯ ಮಹರ್ಷಿಗಳು ಅಲ್ಲಿಗೆ ಬಂದರು. ಏನು, ಯಾಕೆ ಮಳೆ ಇಲ್ಲ? ಇದರ ಬಗ್ಗೆ ಏನಾದರೂ ಮಾಡಲೇಬೇಕು. ಮಹರ್ಷಿಗಳು ಬ್ರಹ್ಮದೇವನಿಗೆ ಪ್ರಾರ್ಥನೆ ಮಾಡಿದರು. ಬ್ರಹ್ಮದೇವನು ಪ್ರತ್ಯಕ್ಷನಾದನು. ಅಗಸ್ತ್ಯ, ನಿನ್ನ ಇಚ್ಛೆ ಏನು? ಪ್ರಭುವೇ, ದಯವಿಟ್ಟು ಮಳೆ ಬರುವಂತೆ ಮಾಡಿ. ಶಿವನಲ್ಲಿ ಪ್ರಾರ್ಥಿಸಿರಿ, ಸ್ವಲ್ಪ ಗಂಗಾಜಲವನ್ನು ತಂದು ಇಲ್ಲಿ ಸುರಿಯಿರಿ, ಒಂದು ನದಿ ಉಗಮಿಸುತ್ತದೆ. ಹಾಗೆ ಮಾಡು. ಅಗಸ್ತ್ಯ ಮಹರ್ಷಿ ತೀವ್ರ ತಪಸ್ಸನ್ನು ಮಾಡಿದರು. ಆಗ ಪರಮಶಿವನು ಪ್ರತ್ಯಕ್ಷನಾದನು. ಅಗಸ್ತ್ಯ, ನಿನಗೆ ಏನು ವರ ಬೇಕು ಕೇಳು. ಪ್ರಭುವೇ, ದಕ್ಷಿಣ ಭಾರತದಲ್ಲಿ ದುರ್ಭಿಕ್ಷ ಮನೆ ಮಾಡಿದೆ, ದಯವಿಟ್ಟು ಸ್ವಲ್ಪ ಗಂಗಾಜಲವನ್ನು ಪ್ರಸಾದಿಸಿ ಸಹಾಯ ಮಾಡಿ. ಪರಮಶಿವನು ಅವರ ಕಮಂಡಲವನ್ನು ನೀರಿನಿಂದ ತುಂಬಿದನು. ಅಗಸ್ತ್ಯ, ಇದನ್ನು ತೆಗೆದುಕೊಂಡು ಪೂರ್ವ ದಿಕ್ಕಿನಲ್ಲಿ ನಡೆ. ಈ ನೀರನ್ನು ಸರಿಯಾದ ಸ್ಥಳದಲ್ಲಿ ಸುರಿ, ಅಲ್ಲಿಂದ ಒಂದು ನದಿ ಹರಿಯುತ್ತದೆ. ಧನ್ಯವಾದಗಳು ಪ್ರಭುವೇ. ಕಮಂಡಲದೊಂದಿಗೆ ಅಗಸ್ತ್ಯ ಮಹರ್ಷಿ ನಡೆದರು. ಎಷ್ಟೋ ಸ್ಥಳಗಳನ್ನು ದಾಟಿದರು. ಬಹಳ ದಿನಗಳು ಕಳೆದವು. ಜನರು ದುರ್ಭಿಕ್ಷ ಕಾಲದಲ್ಲಿ ಅತ್ಯಂತ ಕಷ್ಟಕ್ಕೀಡಾದರು. ಗಣೇಶನು ಇದೆಲ್ಲವನ್ನು ಗಮನಿಸುತ್ತಲೇ ಇದ್ದನು. ಅಗಸ್ತ್ಯ ಮಹರ್ಷಿ ಭಾಗಮಂಡಲ ಎನ್ನುವ ಸ್ಥಳವನ್ನು ತಲುಪಿದರು. ಅಬ್ಬಬ್ಬಾ, ಎಂತಹ ಬಿಸಿಲು, ನಾನು ಸ್ವಲ್ಪ ವಿಶ್ರಮಿಸುತ್ತೇನೆ. ಅವರು ಕೆಳಗೆ ಇಟ್ಟು ಅದರ ಬಳಿ ಕುಳಿತರು. ಕೂಡಲೇ ಒಂದು ಕಾಗೆ ಹಾರುತ್ತಾ ಬಂದು ತನ್ನ ರೆಕ್ಕೆಯಿಂದ ಆ ಕಮಂಡಲವನ್ನು ಕೆಳಗೆ ಬೀಳಿಸಿತು. ಅಲ್ಲಿ ನೀರು ಬಿದ್ದ ತಕ್ಷಣ ಒಂದು ನದಿ ಹರಿಯತೊಡಗಿತು. ಆ ಕಾಗೆ ಏನೂ ನಡೆಯಲಿಲ್ಲ ಎನ್ನುವಂತೆ ಕುಳಿತುಕೊಂಡಿತು. ಏನು ಮಾಡಿದ್ದಿ? ನಿನಗೆ ಶಾಪ ನೀಡುತ್ತೇನೆ. ಮುಂದಿನ ಕ್ಷಣ ಒಂದು ಹೊಳಪು ತೋರಿತು. ಅಲ್ಲಿ ಕಾಗೆಯ ರೂಪದಲ್ಲಿದ್ದ ಗಣೇಶನು ಪ್ರತ್ಯಕ್ಷನಾದನು. ನನಗೆ ಶಾಪ ನೀಡುವಿರಾ ಮುನಿಯೇ? ನೋಡಿರಿ, ನಾನು ಮಾಡಿರುವುದು ಹಿತಕ್ಕಾಗಿ. ಅಗಸ್ತ್ಯ ಮಹರ್ಷಿ ನೋಡುತ್ತಿದ್ದಂತೆಯೇ ನೀರು ಎಲ್ಲೆಡೆಯೂ ರಭಸವಾಗಿ ಹರಿಯಿತು. ದುರ್ಭಿಕ್ಷವಾಗಿದ್ದ ಭೂಮಿಗೆ ನೀರು ದೊರೆಯಿತು. ಪ್ರಾಣಿಗಳು ಹಕ್ಕಿಗಳು ನೀರು ಕುಡಿದು ತೃಪ್ತರಾದರು.
ಕಾವೇರಿ ಅಂದವಾಗಿ ಹರಿಯುತ್ತಾ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿದಳು. ತನ್ನ ಸಹೋದರನಿಗೆ ಸಹಾಯ ಮಾಡಿದ ಗಣೇಶ. ಕುರವರು ಎಂಬ ಅರಣ್ಯವಾಸಿಗಳ ರಾಜ ನಂಬಿರಾಜ, ಅವನಿಗೆ 7 ಗಂಡು ಮಕ್ಕಳಿದ್ದರು. ಅವನಿಗೆ ಒಂದು ಹೆಣ್ಣು ಮಗು ಬೇಕು ಎಂಬ ಆಸೆಯಾಯಿತು. ಅವನು ಸುಬ್ರಹ್ಮಣ್ಯ ದೇವನಿಗೆ ಪ್ರಾರ್ಥನೆ ಮಾಡಿಕೊಂಡನು. ದೇವರೇ, ಪ್ರತಿದಿನವೂ ನಾನು ಪ್ರಾರ್ಥಿಸುತ್ತಿದ್ದೇನೆ, ಪುತ್ರಿಯೊಬ್ಬಳನ್ನು ನನಗೆ ಪ್ರಸಾದಿಸಬಾರದು. ಒಂದು ದಿನ ನಂಬಿರಾಜನು ಒಂದು ತರಕಾರಿ ತೋಟದ ಬಳಿ ನಡೆಯುತ್ತಿದ್ದನು. ಏನಿದು, ಮಗು ಅಳುವ ಶಬ್ದ ಕೇಳಿಸುತ್ತಿದೆ. ನಂಬಿರಾಜನು ಆ ಧ್ವನಿ ಬಂದೆಡೆಗೆ ನಡೆದನು. ದೇವರೇ, ಇದೇನು ಈಗ ಜನಿಸಿದ ಕೂಸು? ಇದು ಯಾರ ಮಗು? ಯಾರೂ ಕಾಣಿಸುತ್ತಿಲ್ವಲ್ಲ. ಸರಿ, ನಾನೇ ಕೊಂಡೊಯ್ಯುತ್ತೇನೆ. ನಂಬಿರಾಜನು ಆ ಮಗುವನ್ನು ಎತ್ತಿಕೊಂಡು ಎಲ್ಲರನ್ನೂ ಕರೆದು ಮುದ್ದಾದ ಮಗುವನ್ನು ತೋರಿಸಿದನು. ಎಲ್ಲರಿಗೂ ಬಹಳ ಸಂತೋಷವಾಯಿತು. ಅವಳನ್ನು ವಳ್ಳಿ ತರಕಾರಿ ತೋಟದ ಬಳಿಯಿಂದ ತಂದೆ, ಹಾಗಾಗಿ ವಳ್ಳಿ ಎಂದು ಕರೆಯೋಣ. ವರ್ಷಗಳು ಕಳೆದವು. ವಳ್ಳಿ ಅಂದವಾದ ಹೆಣ್ಣು ಮಗಳಾಗಿ ಬೆಳೆದು ನಿಂತಳು. ಒಂದು ದಿನ, ನಮ್ಮ ಸಂಪ್ರದಾಯದಂತೆ ನಾಳೆಯಿಂದ ನೀನು ಹೊಲವನ್ನು ಕಾಯಲು ಹೋಗಬೇಕು. ಹಾಗೆಯೇ ಆಗಲಿ, ನೀವು ಹೇಳಿದಂತೆಯೇ ಮಾಡುತ್ತೇನೆ. ನೀನು ಹೊಲದಿಂದ ಪಕ್ಷಿಗಳನ್ನು ಓಡಿಸಬೇಕು. ನಂತರದ ದಿನ ವಳ್ಳಿ ಒಂದು ಮರದ ಕಟ್ಟಿಗೆಯ ಮೇಲೆ ನಿಂತಳು, ಹೊಲವನ್ನು ಕಾಯ್ದಳು. ಒಂದು ದಿನ ಆ ದಾರಿಯಲ್ಲಿ ಬಂದ ನಾರದನು, ನಾರಾಯಣ ನಾರಾಯಣ, ನಿನ್ನ ಹೆಸರು ಏನು? ನಿಮಗೆ ನಮಸ್ಕಾರಗಳು, ನನ್ನ ಹೆಸರು ವಳ್ಳಿ. ಸಂತೋಷ. ವಳ್ಳಿ, ನಿನಗೆ ಮುರುಗನ ಬಗ್ಗೆ ಗೊತ್ತೇ? ನನಗೆ ಗೊತ್ತಿಲ್ಲ ಸ್ವಾಮಿ. ನಾರದರು ಸುಬ್ರಹ್ಮಣ್ಯನ ಶೌರ್ಯವನ್ನು ವರ್ಣಿಸಿದರು. ಮುರುಗನೇ ನಿನಗೆ ತಕ್ಕ ಜೋಡಿ, ನೀನು ಅವನನ್ನು ಮದುವೆಯಾಗುವೆಯಾ? ವಳ್ಳಿ ಸುಬ್ರಹ್ಮಣ್ಯನೇ ತನ್ನ ಗಂಡ ಎಂದು ಕನಸು ಕಾಣತೊಡಗಿದಳು. ನಾರದರು ಸುಬ್ರಹ್ಮಣ್ಯನ ಬಳಿ ಹೋಗಿ ವಳ್ಳಿಯ ಬಗ್ಗೆ ವರ್ಣಿಸಿದರು. ಭುವಿಯಲ್ಲಿ ಅಂತಹ ಒಂದು ಹೆಣ್ಣೆ. ಹೌದು, ಹಿಂದಿನ ಜನ್ಮದಲ್ಲಿ ಅವಳು ನಿನ್ನ ಭಕ್ತೆಯಾಗಿದಳು. ನೀನು ಅವಳನ್ನು ಮುಂದಿನ ಜನ್ಮದಲ್ಲಿ ಮದುವೆಯಾಗುವುದಾಗಿ ಮಾತು ಕೊಟ್ಟಿದ್ದೆ. ಹಾಗಾದರೆ ನಾನು ಅವಳನ್ನು ಈಗಲೇ ಭೇಟಿಯಾಗಬೇಕು. ಸುಬ್ರಹ್ಮಣ್ಯನು ಬೇಡನ ವೇಷದಲ್ಲಿ ವಳ್ಳಿ ಇರುವ ಸ್ಥಳಕ್ಕೆ ಬಂದು ಅವಳನ್ನು ಕೇಳಿದನು. ಏ ಹೆಣ್ಣೆ, ನಿನ್ನ ಹೆಸರೇನು? ನಿನ್ನ ತಂದೆಯವರ ಹೆಸರೇನು? ಇದೆಲ್ಲ ನಿಮಗೇಕೆ ಪ್ರಭು? ತಾವು ಯಾರು? ನನ್ನ ಅಣ್ಣಂದಿರು ಇಲ್ಲಿ ಬಂದರೆ ನಿಮ್ಮಿಂದ ಏನು ಮಾಡಲು ಸಾಧ್ಯವಿಲ್ಲ. ಕೂಡಲೇ ಇಲ್ಲಿಂದ ಹೊರಟು ಹೋಗಿ. ಅವರಿಗೆ ಯಾರೋ ಬರುತ್ತಿರುವ ಶಬ್ದ ಕೇಳಿಸಿತು. ಸುಬ್ರಹ್ಮಣ್ಯನು ಮರದ ರೂಪ ತಳೆದನು. ಇದೇನು ಈ ಮರವನ್ನು ನಾನು ಮೊದಲ ಬಾರಿಗೆ ನೋಡುತ್ತಿದ್ದೇನೆ, ಅಥವಾ ಇಲ್ಲಿಯವರೆಗೂ ಗಮನಿಸಿಲ್ಲವೇ? ಇದ್ದಕ್ಕಿದ್ದಂತೆಯೇ ಆ ಮರ ಅಲ್ಲಿಂದ ಮಾಯವಾಯಿತು. ವಳ್ಳಿ ಮನೆಗೆ ಹಿಂತಿರುಗಿದಳು. ನಂತರದ ದಿನ ವಳ್ಳಿ ಮನೆಯಲ್ಲಿದ್ದಳು. ಸುಬ್ರಹ್ಮಣ್ಯನು ಮುದುಕನ ವೇಷದಲ್ಲಿ ಅಲ್ಲಿಗೆ ಬಂದನು. ಹುಡುಗಿ, ನನಗೆ ಬಹಳ ಹಸಿವಾಗಿದೆ, ಸ್ವಲ್ಪ ಊಟ ನೀಡುತ್ತೀಯಾ? ದೊಡ್ಡವರೇ, ಒಳಗೆ ಬನ್ನಿ, ನಿಮಗೆ ನಾನು ಮುದ್ದೆಯೂ ಜೇನುತುಪ್ಪವೂ ನೀಡುತ್ತೇನೆ. ಆಹಾ, ಎಂತಹ ರುಚಿಯಾದ ಊಟ! ಹುಡುಗಿ, ಬಹಳ ದೂರ ನಡೆದು ಬಂದಿದ್ದೇನೆ, ಕಾಲು ನೊಯ್ಯುತ್ತಿದೆ, ಸ್ವಲ್ಪ ನನ್ನ ಕಾಲನ್ನು ನೀವುತ್ತೀಯಾ? ಆಗಲಿ ದೊಡ್ಡವರೇ, ಇಲ್ಲಿ ನೀವು ಮಲಗಿ. ಸ್ವಲ್ಪ ಸಮಯದ ನಂತರ ಅವನು, ಏ ಹುಡುಗಿ, ನೀನು ನನ್ನನ್ನು ಮದುವೆ ಆಗುತ್ತೀಯಾ? ಎಂತಹ ಧೈರ್ಯ ನಿಮಗೆ! ವಯಸ್ಸಾದವರು ಎಂದು ನಾನು ಕರುಣೆ ತೋರಿಸಿದೆ. ಕೂಡಲೇ ಇಲ್ಲಿಂದ ಹೊರಟು ಹೋಗಿ. ಕೋಪಿಸಿಕೊಳ್ಳಬೇಡ. ಈ ಮುದಿ ವಯಸ್ಸಿನಲ್ಲಿ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀಯಾ ಎಂದು ಹಾಗೆ ಕೇಳಿದೆ. ನೀವು ಕೂಡಲೇ ಇಲ್ಲಿಂದ ಹೊರಡುತ್ತೀರಾ? ಸುಬ್ರಹ್ಮಣ್ಯನು ಕೂಡಲೇ ತನ್ನ ಸಹೋದರ ಗಣೇಶನಿಗೆ ಪ್ರಾರ್ಥನೆ ಮಾಡಿದನು. ಆ ಕ್ಷಣವೇ ಗಣೇಶನು ಒಂದು ಆನೆಯ ರೂಪದಲ್ಲಿ ವಳ್ಳಿಯ ಬಳಿ ಓಡುತ್ತಾ ಬಂದನು. ಹೆದರಿದ ವಳ್ಳಿ ಆ ಮುದುಕನನ್ನು ತಬ್ಬಿಕೊಂಡಳು. ನಾನು ನಿನ್ನನ್ನು ಕಾಪಾಡುತ್ತೇನೆ, ಆದರೆ ನೀನು ನನ್ನನ್ನು ಮದುವೆಯಾಗಲು ಒಪ್ಪಬೇಕು. ವಳ್ಳಿಗೆ ಬೇರೆ ಉಪಾಯವೇ ಇರಲಿಲ್ಲ. ಸರಿ, ನಾನು ಒಪ್ಪಿಕೊಳ್ಳುತ್ತೇನೆ, ನೀವು ಈ ಆನೆಯನ್ನು ಓಡಿಸಿ. ಸುಬ್ರಹ್ಮಣ್ಯನು ಸನ್ಹೆ ಮಾಡಿದ ಕೂಡಲೇ ಅಲ್ಲಿಂದ
ಆನೆ ಜಾಗ ಖಾಲಿ ಮಾಡಿತು. ನಿಮ್ಮನ್ನು ಮದುವೆಯಾಗುವುದು ನನ್ನಿಂದ ಸಾಧ್ಯವಿಲ್ಲ. ಆ ಕ್ಷಣದಲ್ಲಿ ಸುಬ್ರಹ್ಮಣ್ಯನು ತಾನು ಯಾರೋ ಎಂದು ವಳ್ಳಿಗೆ ಹೇಳಿದನು. ಇದನ್ನು ಕೇಳಿದ ನಂಬಿರಾಜನು ಮಗಳನ್ನು ಸುಬ್ರಹ್ಮಣ್ಯನೊಂದಿಗೆ ಕಳುಹಿಸಿಕೊಟ್ಟನು. ಬೀಳುವ ಮುನ್ನ ಜಂಬ ಹೋಯಿತು. ಐಶ್ವರ್ಯ ದೇವ ಕುಬೇರನು ತನ್ನ ಬಳಿ ಇರುವ ಐಶ್ವರ್ಯದ ಬಗ್ಗೆ ಬಹಳಷ್ಟು ಹೆಮ್ಮೆ ಪಟ್ಟುಕೊಳ್ಳುತ್ತಿದ್ದನು. ಅವನ ಅರಮನೆ ಚಿನ್ನ ಬೆಳ್ಳಿಯಿಂದ ಮಾಡಲಾಗಿತ್ತು. ಅದರ ಗೋಡೆಗಳಲ್ಲಿ ಅತ್ಯಮೂಲ್ಯವಾದ ರತ್ನಗಳು ಇರುತ್ತಿದ್ದವು. ನನಗೆ ಸಾಟಿಯಾದವರು ಯಾರೂ ಇಲ್ಲ. ಕುಬೇರನು ಈ ರೀತಿ ಗರ್ವ ಪಟ್ಟುಕೊಳ್ಳುವುದಕ್ಕೆ ಕಾರಣ ಸ್ವತಃ ಮಹಾವಿಷ್ಣುವೇ ಅವನಿಂದ ಸಾಲ ಪಡೆದಿದ್ದನು. ಪರಮಶಿವನ ಮುಂದೆ ಅವನು ತನ್ನ ಐಶ್ವರ್ಯವನ್ನು ತೋರಿಸಿಕೊಂಡು ಕೊಚ್ಚಿಕೊಳ್ಳಬೇಕು ಎಂದುಕೊಂಡ. ಪ್ರಭು, ತಾವಿಬ್ಬರೂ ಇಂದು ರಾತ್ರಿ ನನ್ನ ಅರಮನೆಗೆ ಬಂದು ಆತಿಥ್ಯ ಸ್ವೀಕರಿಸಬೇಕು. ನನಗೆ ಇವನ ಉದ್ದೇಶ ಗೊತ್ತು. ಇದು ಪ್ರೀತಿಯ ಆಹ್ವಾನವಲ್ಲ, ಇವನಿಗೆ ಪಾಠ ಕಲಿಸಬೇಕು. ಕ್ಷಮಿಸು ಕುಬೇರ, ಇಂದು ಬರಲು ಸಾಧ್ಯವಿಲ್ಲ. ಪ್ರಭುವೇ, ನಾನು ಎಲ್ಲ ಏರ್ಪಾಡುಗಳನ್ನು ಮಾಡಿದ್ದೇನೆ. ನೀವು ಬರದಿದ್ದರೆ ನನಗೆ ಬಹಳ ಬೇಸರವಾಗುವುದು. ಹಾಗಾದರೆ ನಾನು ನನ್ನ ಮಗನನ್ನು ಕಳುಹಿಸುತ್ತೇನೆ. ಕುಬೇರನು ಪುಟ್ಟ ಗಣೇಶನನ್ನು ನೋಡಿ ಪೆಚ್ಚಾದನು. ಅವನಿಗೆ ನನ್ನ ಹೆಮ್ಮೆಯ ಬಗ್ಗೆ ಏನು ಗೊತ್ತು? ಅರ್ಧ ಮನಸ್ಸಿನಿಂದ ಆಗಲಿ, ಅವನನ್ನು ಕರೆದುಕೊಂಡು ಹೋಗುತ್ತೇನೆ. ಅದರ ಮುಂಚೆ ನಿನಗೆ ಒಂದು ಎಚ್ಚರಿಕೆ, ಅವನು ಒಬ್ಬ ತಿಂಡಿ ಬಾಕ. ಚಿಂತೆ ಬೇಡ, ಅವನಿಗೆ ತೃಪ್ತಿಯಾಗುವಷ್ಟು ಉಣಬಡಿಸುತ್ತೇನೆ. ಒಂದು ಸೈನ್ಯಕ್ಕೆ ಪೂರೈಸುವಷ್ಟು ಅಡುಗೆ ತಯಾರಿದೆ. ಆಗಲಿ, ಕರೆದುಕೊಂಡು ಹೋಗಿ. ಮಗನೇ, ಇಂದು ನಿನಗೆ ಇವರ ಅರಮನೆಯಲ್ಲಿ ಔತಣ. ನನಗೆ ಕಡುಬು ಸಿಗುವುದೇ? ಖಂಡಿತ, ಎಷ್ಟು ಬೇಕೋ ಅಷ್ಟಿದೆ. ಸರಿ, ಹೋಗೋಣ. ಸ್ವಲ್ಪ ಹೊತ್ತಿನಲ್ಲೇ ಇಬ್ಬರು ಅರಮನೆಯನ್ನು ತಲುಪಿದರು. ಆ ಅರಮನೆಯನ್ನು ನೋಡಿ ಗಣೇಶನಿಗೆ ಆಶ್ಚರ್ಯವಾಯಿತು. ಇದು ನಿಮ್ಮ ಅರಮನೆಯೇ? ಹೌದು, ಅದು ನನ್ನದೇ. ಕುಬೇರನು ಗಣೇಶನನ್ನು ಕರೆದುಕೊಂಡು ಹೋಗಿ ಅರಮನೆಯನ್ನು ಸುತ್ತಿ ತೋರಿಸಿದನು. ಇಡೀ ಅರಮನೆ ದಂತದ ಮೇಜುಗಳು, ಕುರ್ಚಿಗಳು ಮತ್ತು ಅತ್ಯಮೂಲ್ಯ ರತ್ನಗಳಿಂದ ಕಂಗೊಳಿಸುತ್ತಿತ್ತು. ಕುಬೇರನು ಗಣೇಶನನ್ನು ಊಟದ ಕೋಣೆಗೆ ಕರೆದುಕೊಂಡು ಹೋದನು. ಅಲ್ಲಿ ದೊಡ್ಡ ದೊಡ್ಡ ಗಂಗಾಳಗಳಲ್ಲಿ ಅನ್ನ, ವಡೆ, ಮೋದಕ ಪಾಯಸ ಎಲ್ಲವನ್ನೂ ಗಣೇಶ ನೋಡಿದ. ರಾತ್ರಿಯ ಊಟ ಬಡಿಸಲಾಯಿತು. ಆಹಾ, ಎಂಥ ರುಚಿಯಾದ ಊಟ! ಗಣೇಶ ತನ್ನ ಊಟವನ್ನು ಆನಂದದಿಂದ ಸವಿಯುತ್ತಿರುವುದನ್ನು ನೋಡಿ ಕುಬೇರನಿಗೆ ಬಹಳ ಆನಂದವಾಯಿತು. ಮತ್ತೆ ಊಟ ಬಡಿಸಿದರು. ಅವನು ಎಲ್ಲವನ್ನೂ ಮುಗಿಸಿದನು. ಹಾಗಾಗಿ ಅಲ್ಲಿರುವ ಆಹಾರ ಪದಾರ್ಥಗಳು ಸ್ವಲ್ಪ ಸ್ವಲ್ಪವೇ ಕಡಿಮೆಯಾಗತೊಡಗಿದವು. ಇದನ್ನು ನೋಡಿದ ಕುಬೇರನಿಗೆ ಅತ್ಯಂತ ಗಾಬರಿಯಾಯಿತು. ಊಟ ಸಾಕಾಯಿತೆ? ಇಲ್ಲ, ಇನ್ನು ಬೇಕು. ನಾನು ಎಲ್ಲವನ್ನು ಮುಗಿಸುತ್ತೇನೆ. ಕುಬೇರನಿಗೆ ತನ್ನ ಕಣ್ಣನ್ನೇ ನಂಬಲಾಗಲಿಲ್ಲ. ಪದಾರ್ಥಗಳು ಕಡಿಮೆಯಾಗತೊಡಗಿದವು. ಆದರೆ ಗಣೇಶನು ನಿಲ್ಲಿಸಲಿಲ್ಲ. ಎಲ್ಲರೂ ಮೇಲೂ ಕೆಳಗು ಓಡುತ್ತಾ ಗಣೇಶನಿಗೆ ಬಡಿಸುತ್ತಿದ್ದರು. ಆದರೆ ಗಣೇಶನು ಆದಷ್ಟು ಬೇಗ ತಿನ್ನುತ್ತಿದ್ದರಿಂದ ಇವರಿಂದ ಓಡಿ ಬಡಿಸಲಾಗಲಿಲ್ಲ. ಆಗ ಒಂದು ಅಡಿಗೆ ಭಟ್ಟನು ಕುಬೇರನ ಹತ್ತಿರ ಬಂದನು. ಅಡಿಗೆ ಎಲ್ಲ ಖಾಲಿ ಆಯ್ತು. ಕುಬೇರನಿಗೆ ಮಾತೇ ನಿಂತು ಹೋಯಿತು. ನನಗೆ ಹಸಿವಾಗಿದೆ, ನನಗೆ ಉಣಬಡಿಸಿ. ಗಣೇಶನಿಗೆ ತಡೆಯಲಾಗಲಿಲ್ಲ. ಹಾಗಾಗಿ ಅವನು ಒಳಗೆ ಹೋಗಿ ಹಸಿ ತರಕಾರಿ ಕಾಳು ಎಲ್ಲವನ್ನೂ ತಿನ್ನತೊಡಗಿದ. ಅವನು ಅಲ್ಲಿ ನೋಡಿದ ಎಲ್ಲಾ ವಿಷಯಗಳನ್ನು ನುಂಗತೊಡಗಿದ. ಮರಗಳು, ಪೊದೆಗಳು, ಪಾತ್ರೆಗಳು, ಅಲ್ಲಿದ್ದ ಮೇಜು ಕುರ್ಚಿ ಎಲ್ಲವನ್ನೂ ನುಂಗತೊಡಗಿದ. ಆದರೂ ಸಹ ಅವನ ಹಸಿವು ಇಂಗಲಿಲ್ಲ. ನನಗೆ ಇನ್ನೂ ಹಸಿವಿದೆ. ನೀವು ನನಗೆ ಊಟ ಬಡಿಸದಿದ್ದರೆ ಏನು ಮಾಡುವೆನೋ ನನಗೆ ಗೊತ್ತಿಲ್ಲ. ಕುಬೇರನಿಗೆ ಗಣೇಶನನ್ನು ಹೇಗೆ ಸಮಾಧಾನ ಮಾಡುವುದು ಎಂದು ತಿಳಿಯಲಿಲ್ಲ. ಗಣೇಶ, ನಿಲ್ಲಿಸು, ಏನೂ ಉಳಿದಿಲ್ಲ, ನಾನೇನು ಮಾಡಲಿ? ನನಗೆ ಏನಾದರೂ ಕೊಡಿ,
ಇಲ್ಲದಿದ್ದರೆ ನಿಮ್ಮನ್ನೇ ತಿನ್ನುತ್ತೇನೆ. ಕುಬೇರನಿಗೆ ಒಂದು ಯೋಚನೆ ಬಂದಿತು. ಈ ಪರಿಸ್ಥಿತಿಯಲ್ಲಿ ತನಗೆ ಸಹಾಯ ಮಾಡಲು ಪರಮಶಿವನು ಇದ್ದಾನೆ ಎಂದು ನೆನಪಿಸಿಕೊಂಡ. ಕೂಡಲೇ ಕೈಲಾಸ ಪರ್ವತಕ್ಕೆ ಓಡಿದ. ನನ್ನನ್ನು ಕ್ಷಮಿಸು ದೇವ, ನನ್ನನ್ನು ಕಾಪಾಡುವುದು ನಿನ್ನಿಂದ ಮಾತ್ರವೇ ಸಾಧ್ಯ. ಕುಬೇರನು ಪರಮಶಿವನ ಕಾಲಿಗೆ ಬಿದ್ದು ಪ್ರಾರ್ಥನೆ ಮಾಡಿದ. ಪರಮಶಿವನು ಅವನನ್ನು ಕ್ಷಮಿಸಿದನು. ನಿನಗೆ ನಿನ್ನ ತಪ್ಪು ಅರಿವಾಗಿದೆ. ನನ್ನ ಮಗ ಈ ಜಗತ್ತನ್ನೇ ತಿನ್ನುವಷ್ಟು ಶಕ್ತಿ ಉಳ್ಳವನು. ಪ್ರೀತಿಯಿಂದ ಅವನಿಗೆ ಅರುಳುಪುರಿ ನೀಡು, ಅವನ ಆಶೀರ್ವಾದ ಪಡೆಯಬಹುದು. ಕುಬೇರನು ಪುರಿಯನ್ನು ತೆಗೆದುಕೊಂಡು ತನ್ನ ಅರಮನೆಗೆ ಹಿಂತಿರುಗಿದನು. ಗಣೇಶ, ದಯವಿಟ್ಟು ನನ್ನನ್ನು ಕ್ಷಮಿಸು. ಈ ಅರಳುಪುರಿಯನ್ನು ಸ್ವೀಕರಿಸಿ ನನ್ನನ್ನು ಆಶೀರ್ವದಿಸು. ಆ ಪುರಿಯನ್ನು ತಿಂದ ಗಣೇಶನ ಹಸಿವು ಇಂಗಿತು. ಇದನ್ನು ನೋಡಿ ಕುಬೇರನ ಕಣ್ಣುಗಳಲ್ಲಿ ಆನಂದ ಬಾಷ್ಪ ತುಂಬಿತು. ಅವನು ಗಣೇಶನ ಕಾಲಿಗೆ ಬಿದ್ದನು, ತನ್ನನ್ನು ಕ್ಷಮಿಸಬೇಕು ಎಂದು ಕೇಳಿಕೊಂಡನು.